ಉದಿಮ್ಸ್ ಕರ್ನಾಟಕಕ್ಕೆ ಸ್ವಾಗತ. ವಿಶ್ವಕರ್ಮ ಜನಾಂಗದ ಸಮಗ್ರ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಸಭಾಭವನದಲ್ಲಿ ಇತ್ತೀಚೆಗೆ ಜನಜಾಗೃತಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಜನಾಂಗ ಮುಂದೆ ರೂಪಿಸಬೇಕಾದ ರೂಪುರೇಷೆಗಳ ಬಗ್ಗೆ ನಿರ್ಧರಿಸಲಾಯಿತು ಎಂದು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷರಾದ ಬಾಬು ಪತ್ತಾರ್ ಹೇಳಿದ್ದಾರೆ. ರಾಜ್ಯದಲ್ಲಿ ಸುಮಾರು 40 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಹೊಂದಿರುವ ವಿಶ್ವಕರ್ಮ ಸಮುದಾಯದವರ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷರಾದ ಬಾಬು ಪತ್ತಾರ್ ಅವರ ಅಧ್ಯಕ್ಷತೆಯಲ್ಲಿ ಮುಂದೆ ಕೈಗೊಳ್ಳಬೇಕಾದ ರೂಪುರೇಷೆಗಳ ಬಗ್ಗೆ ಜನಜಾಗೃತಿ ಸಭೆಯನ್ನು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಭವನದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಸಮನ್ವಯ ಸಮಿತಿ ರಚನೆಗೆ ಸರ್ವಾನುಮತದಿಂದ ನಿರ್ಣಯ ಕೈಗೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ಬಾಬು ಪತ್ತಾರ್, ಬಿಬಿಎಂಪಿಗೆ ನಡೆಯುವ ಚುನಾವಣೆ ಹಿನ್ನೆಲೆಯಲ್ಲಿ ಈಗಾಗಲೇ 3-4 ಸಭೆ ನಡೆಸಲಾಗಿದೆ. ಪಕ್ಷಾತೀತ ನಿಲುವು ನಮ್ಮದಾಗಬೇಕು. ಸಮಾಜದ ಮುಖಂಡರಿಗೆ ಸೂಕ್ತ ರಾಜಕೀಯ ಪ್ರಾತಿನಿಧ್ಯ ನೀಡುವಂತೆ ರಾಜಕೀಯ ಮುಖಂಡರ ಮೇಲೆ ಒತ್ತಡ ಹೇರಬೇಕೆಂದರು. ಜಾಗೃತಿ ಪ್ರಕಾರ ಒಂದು ಸರ್ಕಾರದಲ್ಲಿ ಒಂದು ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಹೇಗೆ ಕೇರಳದಲ್ಲಿ ಮಾಡಿದ್ರು ಏನಂದ್ರೆ, ಸರ್ಕಾರ ನಮ್ಮ ಸಮಾಜದ ಬಗ್ಗೆ ಯಾಕೆ ಇದಕ್ಕೆ ಯಾವ ರೀತಿ ಸಹಾಯ ಮಾಡಿದೆ. ಈಗ ಸ್ಕಿಲ್ ಡೆವಲಪ್ಮೆಂಟ್ ಇದೆ, ಸ್ಕಿಲ್ಲಲ್ಲಿ ನಾವು ಹೊರಕಾಗೋದು, ಸ್ಕಿಲ್ಲಲ್ಲಿ ಯೂಸ್ ಆ್ಯಕ್ಚುಲಿ ಮ್ಯಾಕ್ಸಿಮಮ್ 50% ಸ್ಕಿಲ್ ನಮಗೆ ಯೂಸ್ ಆಗುತ್ತೆ. ಬಟ್ ಅದಕ್ಕೆ ನಾವು ಏನಂತ ಸ್ಪೆಷಲೈಸ್ ಕೊಡ್ತಾ ಇಲ್ಲ. ನಾವು ಯಾವ ರೀತಿ ನಾವು ಅದಕ್ಕೊಂದು ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡಿ ಸರ್ಕಾರ ಮುಂದೆ ಒತ್ತಾಯ ಮಾಡಬೇಕು. ಏನಂದರೆ ಒಂದು ನಮಗೊಂದು ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡಿ ಸಮಗ್ರ ಏನು ಪಂಚಕಸಗಳು ಅದಕ್ಕೆ ಯಾವ ರೀತಿ ಡೆವಲಪ್ಮೆಂಟ್ ಸರ್ಕಾರದಿಂದ ಮಾಡಬೇಕು, ಬೋರ್ಡ್ ಮಾಡಿ ಅಥವಾ ಯಾವ ಆಮೇಲೆ ಇದು ಏನಿದು ಈ ಕಾವೇರಿ ಎಂಪೋರಿಯಂ ಥರ ಇದೆಲ್ಲ ನಮ್ಮದು ಪ್ರಾಡಕ್ಟ್ ಅಥವಾ ಅದಕ್ಕೆ ಯಾವ ರೀತಿ ಮಾಡ್ತಾರೆ ಅವ್ರು ಮಾಡಿ. ಇನ್ನೊಂದು ಸಬ್ಜೆಕ್ಟ್ ನಮ್ಗೆ ಪ್ರತಿ ಜಿಲ್ಲೆಯಲ್ಲಿ ಆಲ್ರೆಡಿ ಇದೆ, ಒಬಿಸಿಯಲ್ ಇದೆ, ಫಂಡ್ ಇದೆ, ಅದಕ್ಕೆ 10 ಲಕ್ಷ ರೂಪಾಯಿ ಕೊಡ್ಬೇಕಂತ ಆಲ್ರೆಡಿ ಒಬಿಸಿಯಲ್ ನಮ್ಮ ಕಡೆ ಆರ್ಡರ್ ಕಂಪ್ಲೀಟ್ ಇದೆ. ಯಾವುದೇ ಹಿಂದುಳಿದ ಪಶ್ಚಿಮ ಬಂಗಾಳಲ್ಲಿ ಕೊಡ್ತಾ ಇದೆ, ಪಶ್ಚಿಮ ಬಂಗಾಳಲ್ಲಿ ಇವ್ರಿಗೆ ಕೊಡ್ತಾ ಇದ್ದಾರೆ, ಚಿನ್ನಬಳ್ಳಿ ಕೆಲಸಗಾರರಿಗೆ ಕೊಡ್ತಾ ಇದ್ದಾರೆ, ಪಶ್ಚಿಮ ಬಂಗಾಳಲ್ಲಿ ಕೊಡ್ತಾ ಇದ್ದಾರೆ, ಅಲ್ಲ ನಮ್ಮಲ್ಲಿ ಇದೆ ಆಲ್ರೆಡಿ, ರಾಜಸ್ಥಾನದಲ್ಲಿ ಕೊಡ್ತಾ ಇದ್ದಾರೆ. ಸರ್ ಆಲ್ರೆಡಿ ನಮ್ಮಲ್ಲಿ ಒಬಿಸಿಯಲ್ಲಿ ಆರ್ಡರ್ ಮಾಡಿದ್ದೀವಿ ಸರ್ಕಾರದ, ಅದು ನಮ್ಮ ರೈಟ್ಸ್ ಅದು. ನಮಗೆ ತಾಲೂಕು ಲೆವೆಲಲ್ಲಿ 10 ಲಕ್ಷ, ಜಿಲ್ಲೆಯಲ್ಲಿ 25 ಲಕ್ಷ, ರಾಜ್ಯದಲ್ಲಿ 5 ಲಕ್ಷ ಕೊಡ್ಬೇಕು ಅಂತಿದೆ. ಅವ್ರಿಗೆ ಫಂಡ್ ರಿಸರ್ವ್ ಮಾಡಿದೆ, ನಾವು ಅದನ್ನು ಕರೆಕ್ಟಾಗಿ ನಾವು ಯುಟಿಲೈಸ್ ಮಾಡ್ಕೋತಾ ಇಲ್ಲ. ಅದು ನಮಗೆ ಸಮಸ್ಯೆ ಆಗಿದೆ. ಅದನ್ನ ಕನ್ವಿನ್ಸ್ ಮಾಡ್ಬೇಕಂದ್ರೆ ನಾವೇನು ಮಾಡ್ಬೇಕಂದ್ರೆ ಒಂದು 4 ಜೂನಲ್ ವೈಸ್ ಮೀಟಿಂಗ್, ಒಂದು ಗುಲ್ಬರ್ಗ, ಒಂದು ದಾವಣಗೆರೆ, ಜೂನಲ್ ವೈಸ್ ಜೂನಲ್ ವೈಸ್ ಮಾಡಿದ್ರೆ 4 ಕಡೆ ಹೋಗಿ ನಾವು ಯಾವ ವೈಯಕ್ತಿಕವಾಗಿ ಯಾರ ಬಗ್ಗೆ ಮಾತಾಡ್ಬೋದು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮುಂಬೈ ಸಮಗ್ರ ನಮ್ಮ ಸಮಾಜದ ಬಗ್ಗೆ ಸಮಗ್ರ ಇದರಿಂದ ಏನಾಗುತ್ತದೆ, ಸಮಗ್ರ ರಾಜಕೀಯವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ನಮ್ಮವ್ರನ್ನ ಮುಂದೆ ತರಲಿಕ್ಕೆ ಸಾಮಾಜಿಕವಾಗಿ ಆಗಿರ್ಬೋದು, ನಾವೆಲ್ಲ ಒಂದೇ ಅನ್ನು ತೋರಿಸ್ಕೊಂಡು ಒಂದು ರೀತಿಯಿಂದ ನಮ್ಮ ಆಮೇಲೆ ನಾವು ನಮ್ದು ರಾಜಕೀಯವಾಗಿ ಸ್ಥಾನಮಾನವನ್ನು ಕಲ್ಪಿಸ್ಕೊಡಿ, ಬೇರೆಯವ್ರು ಯಾರು ಹೇಗೆ ಮಾಡ್ತಾರೆ ನಮಗೂ ಕೂಡ ಅಲ್ಲಿ ಅಲ್ಪ ಸ್ವಲ್ಪ ನಮ್ಗೆ ರಿಸರ್ವ್ ಮಾಡಿ, ಆ ದೃಷ್ಟಿಯಿಂದ ನಾವು ಇದನ್ನ ಒಂದು ಲೇಖನಿಯಲ್ಲಿ ರೆಡಿ ಮಾಡಿ ಅದನ್ನ ಪ್ರಣಾಳಿಕೆ ಥರ ನಾವು ಒಂದು ನೀವೇನೋ ಒಂದು ಅಪ್ಲಿಕೇಶನ್ ರೆಡಿ ಮಾಡಿ ಅದನ್ನು ಈ ಥರ ನಾವು ಕರಪತ್ರ ಹಚ್ಚೋ ಮೂಲಕ ನಾವು ಯಾವುದು ಜಾಗಗಳು ಬೇಡ, ಜೋಟ್ ಬೇಡ, ಏನೋ ಸ್ಟ್ರೈಕ್ ಮಾಡೋದು ಏನು ಮಾಡೋದು, ನಾವು ಸರ್ಕಾರಕ್ಕೆ ಪ್ರತಿಯೊಂದು ಜೋನಲ್ಲಿ ಮಾಡಿ ಅಲ್ಲಿ ಇದಕ್ಕೋಗಿ ಏನೋ ಡೆಪ್ಯೂಟಿ ಕಮಿಷನರ್ ಹೋಗಿ ನಮ್ಗೆ ಹಿಂಗೆ ಮಾಡಿ ಅದೆಲ್ಲ ಆದ್ಮೇಲೆ ನಾವೇನು ಮಾಡ್ತೀವಿ, ಒಂದ್ಸಲ ಗವರ್ನರಿಗೆ ಕೊಟ್ಟು ಒಂದ್ಸಲ ಸಿ ಎಂ ಕೊಟ್ಟು ಫೈನಲಿ ಸಿ ಎಂಗೆಲ್ಲ ಕೊಟ್ಬಿಟ್ರೆ ಅದೊಂದು ವರ್ಕ್ಔಟ್ ಆಗುತ್ತೆ. ಕರೆಕ್ಟಾಗಿ ನಾವೇನಂದ್ರೆ ಇದರಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್, ಫೈನಾನ್ಷಿಯಲ್ ಯಾವ ರೀತಿ ನಾವು ಅದನ್ನು ಪ್ರೊಸೆಸ್ ಮಾಡಬೇಕು. ನಮ್ಮ ಸಮಾಜ ಇಡೀ ಈಗಾದ ಹಾಗೆ ಕೂತ್ಬಿಟ್ರೆ ಏನಾಗುತ್ತೆ ಅಂದರೆ ನಾವು ಬರೀ ಇವ್ರ ಇದಾಗೋದು, ಯಾವುದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಈಗ ನಾವು ಏನಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಯಾರೇ ಆಗಲಿ ಎಲ್ಲರೂ ನಮ್ಮಲ್ಲಿ ಏನೋ ನಾಯಕರುಗಳೇ ಎಲ್ಲರೂ ನಾವು ಎಲ್ಲರೊಳಗೂ ನಾವು ಒಬ್ಬರು ಅಷ್ಟೇ ಆಯಿತಾ. ಅದಕ್ಕೆ ನಾವು ಡೆವಲಪ್ ಸಮಗ್ರವಾಗಿ ಯಾವುದೇ ಒಂದು ಸಮಸ್ಯೆ ಬಂತು, ಈಗ ಮೈಸೂರಲ್ಲಿ ಒಂದು ಸಮಸ್ಯೆ, ಗುಲ್ಬರ್ಗದಲ್ಲಿ ಒಂದು ಸಮಸ್ಯೆ, ನಾವು ಸ್ಪಾನ್ಸರ್ ಆಗಿ ಇಮಿಡಿಯೇಟ್ಲಿ ನಾವು ಕ್ರಿಯೇ ಮಾಡ್ತಾ ಇಲ್ಲ. ಯಾವುದೇ ಒಂದು ಏನೋ ಬಂತು, ಈಗ ಮೊನ್ನೆ ಪತ್ರಿಕೆಯಲ್ಲಿ ಇನ್ನು ಸುಮಾರು ಸಲ ಬಂದಿದೆ, ಅದಕ್ಕೆ ಸ್ಪಂದಿಸ್ಬೇಕಪ್ಪ ಅಂದರೆ ನಮ್ದು ಆರ್ಗನೈಸಿಂಗ್ ಇಲ್ವಲ್ಲ, ಇವ್ರ ಕಡೆ ಬೇರೆ ಅವ್ರ ಕಡೆ ಬೇರೆ ಆ ಕಡೆ ಬಂದಿದೆ. ಆ ಥರ ನಾನು ಹೇಳೋದು ಸಮನ್ವಯ ಸಮಿತಿ ಅಂತೇಳಿ ಒಂದು ಏನೋ ಒಂದು ಸಮಿತಿಯನ್ನು, ಅದಕ್ಕೆ ಸಮನ್ವಯ ಸಮಿತಿ ಇದರಲ್ಲಿ ಯಾರು ಅಧ್ಯಕ್ಷರಲ್ಲೇ ಯಾರಿಲ್ಲ. ಆಮೇಲೆ ಎಲ್ಲಿ ಹೋದ್ರೂ ಫಂಕ್ಷನ್ ಮಾಡೋದಿಲ್ಲ, ನಾವು ಬರೀ ಬೈಟೇಕಿ ಮಾಡೋದು. ಫಂಕ್ಷನ್ ಮಾಡೋದು ಏನಾಗುತ್ತೆ, ಬರೀ ಹಾರ ಹಾಕುತ್ತೂ ಹಾಕೋದೇ ಟೈಮ್ ಆಗ್ಬೋದು. ಈ ಥರ ಹಿಂಗೆ ಹೋಗಿ ನಾವು ಎಲ್ಲೇ ಯಾವ ಮನೆ ಇರಲಿ ಎಲ್ಲೇ ಇರಲಿ ಅಲ್ಲಿ ಹೋಗಿ ಕೂಡ ಯಾರು ಕರೀತಾರ ಅಲ್ಲಿ ಕೂತ್ಕೊಂಡು ಇಲ್ಲಿ ಸ್ಥಳೀಯರು ಏನು ಪ್ರಾಬ್ಲಮ್ ಇದೆ, ಆಮೇಲೆ ನಾವು ಏನು ಮಾಡ್ಬೋದು, ನಾವು ಒಂದು ರೆಡಿ ಮಾಡ್ಕೊಂಡು ಹೋದಾಗ ಅದನ್ನೇ ಹೊತ್ತು ಹೇಳ್ಬೇಕು ಹೊರತು ನಮ್ಮ ಮತ್ತೆ ನಾವು ಬೇರೆಯವ್ರು ಹೇಳಿದಾಗ ಮಾಡ್ಬೋದು. ಒಂದು ಸಲ ನಮ್ಗೆ ಒಂದು ರೆಡಿ ಡ್ರಾಫ್ಟ್ ರೆಡಿ ಆದಾಗ ಅದನ್ನೇ ಫಾಲೋ ಅಪ್ ಮಾಡ್ಬೇಕೆಲ್ಲ. ಇನ್ನೊಬ್ರು ಬರ್ತಾರೆ, ಬೇರೆಯವರು ಬಾಗಲಕೋಟೆ ಬರ್ತಾರೆ, ಸರ್ ಇದು ಹಿಂಗೆ ಮಾಡ್ಬೋದು ಅಂತ ನಾವು ಚೇಂಜಸ್ ಮಾಡಕ್ಕೆ ಹೋಗ್ಬಾರ್ದು. ಒಂದ್ಸಲ ನಾವು ಮಾಡೋಕ್ಕಿಂತ ಮುಂಚೆ ಅದನ್ನ ಅಮೆಂಡ್ಮೆಂಟ್ ಮಾಡಿ ಅಥವಾ ಇದನ್ನ ಮಾಡಿ ಯಾವ ಅಮೆಂಡ್ಮೆಂಟ್ ಸರ್
ಜನಜಾಗೃತಿ ಸಭೆಯಲ್ಲಿ ಪಾಲ್ಗೊಂಡಿದ್ದ ವಕೀಲರಾದ ರುದ್ರಾಚಾರ್, ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಅಧ್ಯಕ್ಷರಾದ ಎಲ್ ನಾಗರಾಜಾಚಾರ್, ಬಿಜೆಪಿ ಮುಖಂಡರಾದ ಡಿ ವೆಂಕಟೇಶ್, ಮೈಸೂರು ವಿಶ್ವಕರ್ಮ ಸಮಾಜದ ಮುಖಂಡರಾದ ರಂಗಪ್ಪ, ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಕಾರ್ಯದರ್ಶಿ ಜಗದೀಶ್, ವಿಶ್ವಕರ್ಮ ಹೋರಾಟ ಸಮಿತಿಯ ಚಂದ್ರಶೇಖರ್ ಸೇರಿದಂತೆ ಅನೇಕರು ಸಭೆಯಲ್ಲಿ ಮಾತನಾಡಿದರು. ನಮ್ಮಲ್ಲಿ ಯಾವಾಗಿಂದ ಬಂದಿರೋದು ಸ್ವಾಮೀಜಿ ಪರಂಪರೆ, ಯಾವಾಗಿಂದ ಗುರು ಪರಂಪರೆ ಯಾವಾಗಿಂದ ಬಂದಿರೋದು? ನಾವು ಹಳಬರು ಹೋಗಿ ಹಳಬರು ನಮ್ಮ ಹಿಂದಿನ ಚರಿತ್ರೆ ನೋಡಿದ್ರೆ ನಮ್ಮದೇ ಇರತಕ್ಕಂತ ಇದು. ಆ ಪರಂಪರೆಯನ್ನ ಬಿಟ್ಟು ನಾವು ಬೇರೆಯವರೆಲ್ಲ ಇನ್ನು ಅನುಸರಿಸ್ಕೊಂಡು ಬಂದಿದ್ದಾರೆ. ಇವತ್ತು ಅವರು ಹೋರಾಟಗಳಿಗೆ ಸರ್ಕಾರ ಸ್ಪಂದಿಸ್ತಾ ಇದೆ. ನಾವು ನಮ್ಮಲ್ಲಿ 68 ಜನ ಸ್ವಾಮೀಜಿಗಳನ್ನ ನಾವು ಕರ್ಕೊಂಡು ಒಟ್ಟಿಗೆ ಸೇರಿಸಿ ಒಂದು ಕಡೆ ಕರ್ಕೊಂಡು ಹೋದಾಗ ನಮ್ಮ ಶಕ್ತಿ ಏನು ಅನ್ನೋದು ನಮ್ಮ ಸರ್ಕಾರಕ್ಕೆ ಗೊತ್ತಾಗ್ತದೆ, ಯಾವ ಎಲ್ಲರಿಗೂ ಗೊತ್ತಾಗ್ತದೆ. ನಾವು ಏನ್ ಬೇಕೋ ಅದನ್ನ ಮಾಡಬೇಕು, ಅಧ್ಯಕ್ಷರುಗಳಾದ್ರೂ ಮಾಡಬೇಕು. ಈಗ ಜಿಲ್ಲಾವರು ಒಡೆದು ಹಂಚೋಗಿದೆಯಲ್ಲ, ಈಗ ಈ ಮಹಾಸಭಾದವರು ಮತ್ತೆ ನಮ್ಮ ಸಮಾಜದವರೆಲ್ಲ ಸೇರಿ ಈಗ ಬೆಳಗಾಂ ಹೇಳ್ದಲ್ಲ ಮಂಗಳೂರು ಅಲ್ಲಿ ಯಾರು ಲೀಡರ್ಗಳಿದ್ದಾರೆ ಈ ಥರ ಭಿನ್ನಾಭಿಪ್ರಾಯ ಇದೆ ಅವ್ರನ್ನ ಕರೆದು ವೇದಿಕೆ ಹಂಚ್ಕೊಳ್ಳಿ. ನೀವು ಸುಮ್ಮನೆ ಇಲ್ಲಿ ಕೂತು ಮಾತಾಡ್ಬಿಟ್ರೆ ಅವ್ರನ್ನ ಹೋಗಿ ಕರ್ಕೊಂಬರ್ಬೇಕು, ಅವ್ರನ್ನ ಸಂಘಟಿಸ್ಬೇಕು. ಅದು ಒಂದೇ ಅಲ್ಲ, ಈ ನಮ್ಮ ಸಮಾಜದಲ್ಲಿ ಏನು ಸಣ್ಣ ಸಣ್ಣ ದೇವಸ್ಥಾನಗಳಲ್ಲಿ ಒಂದೊಂದು ಕಮಿಟಿ ಇದೆ, ಆ ಕಮಿಟಿಯವ್ರನ್ನೆಲ್ಲ ಕರೆಸ್ಬೇಕು. ಅದು ಕಮಿಟಿ, ಆ ಕಮಿಟಿ ಯಾವ ಮಟ್ಟಕ್ಕೆ ಇರಬೇಕು ಅಂದರೆ ಆ ಕಮಿಟಿ 5000 ನಾಯಕರುಗಳನ್ನ ಒಳದಂಥ ಕಮಿಟಿ ಆಗಿರ್ಬೇಕು, ಒಳಗೊಂಡಂಥ ಕಮಿಟಿ ಆಗಿರ್ಬೇಕು. ಅವ್ರನ್ನೆಲ್ಲ ಕರ್ಕೊಂಬರ್ಬೇಕು ನೀವು. ಈಗ ಅಧ್ಯಕ್ಷರು ಸುಮ್ಮನೆ ನಾವು ಬೆಂಗಳೂರು ಇದ್ಬಿಡೋದು ನಾವೆಲ್ಲ ಹೋಗ್ಬ ಅದಲ್ಲ, ಜಿಲ್ಲಾವಾರು ಹಾಕ್ಕೊಳ್ಳಿ. ಈಗ ಇಂತಿಂಥ ಜಿಲ್ಲೆಗೆ ನೀವು ಹೋಗ್ಬೇಕಪ್ಪ, ಇಂಥವ್ರ ಹೆಸರನ್ನ ಕೊಟ್ಟಿದ್ದೀವಿ, ಅವ್ರನ್ನ ಮೀಟ್ ಮಾಡಬೇಕು, ಅವ್ರನ್ನ ಫೋನ್ ಮಾಡಿಸ್ಬೇಕು. ಆಗ ಸಮಾಜದಲ್ಲಿ ಇದು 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 ಅರ್ಧಿ ಹಂಚೋಗಿದೆ. ಈ ಅರ್ಧ ಹಂಚೋಗಿದ್ರೆ ಯಾಕೊಂಬರೋದು ಹೆಂಗೆ? ಅಲ್ಲಿ ಕೋರ್ ಕಮಿಟಿ ನೀವು ಮಾಡಿಲ್ಲ, ಯಾವುದೇ ಆಕ್ಟಿವಿಟಿ ಇಲ್ಲ. ನಾನು ಭಾಳಷ್ಟು ನೋಡ್ತಾ ಇದ್ದೀನಿ. ನೀವೊಂದು ಕೋರ್ ಕಮಿಟಿ ಮಾಡಿ, ದೇವರಾಜನೇ ಬೇಕು, ನಾಗರಾಜ್ ಸರ್ ಬೇಕು, ಇವ್ರು ಬೇಕಂತಲ್ಲ, 9 ಜನ ನೀವೊಂದು ಕೋರ್ ಕಮಿಟಿ ಮಾಡಿ. ಆ 9 ಜನ ಕೋರ್ ಕಮಿಟಿಯಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ಯಾರೋ ಒಬ್ಬ ಲೀಡರ್ ಬಂದ್ಬಿಟ್ಟು ನಾನೇ ವಿಶ್ವಕರ್ಮ ಲೀಡರ್ ಅಂತ ಹೇಳ್ತಾನೆ, ಅದೆಲ್ಲ ಲೀಡರ್ ಅವನಲ್ಲ. ನಾವು ಒಬ್ಬಿದ್ದೀನಿ, ಅವನಲ್ಲ ಲೀಡರು ವಿಶ್ವಕರ್ಮ ಸಮಾಜನೇ ಲೀಡರು. ಇವತ್ತು ಇದು ಸಮಾಜ ಇದೆ, ಈ ಸಮಾಜನ ಬೆಳೆಸಲ್ಲ, ನಾವೆಲ್ಲ ಸೇರಿ ಸಮಾಜನ ಬೆಳೆಸಲ್ಲ. ಇವತ್ತು ಅವೆಲ್ಲ ಇಂಡಿವಿಜುವಲ್ಸ್ ಆಗಿ ನಾವೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ತೀವಿ, ನೀವು ಮಾಡ್ತೀರ, ಅವ್ರು ಮಾಡ್ತಾ ಇದ್ದಾರೆ. ಬಟ್ ಏನಾಗ್ತಾ ಇದೆ ಅಂತಂದರೆ ಅಲ್ಲಿ ನಮ್ಮಲ್ಲಿರ್ತಕ್ಕಂಥವ್ರು ಎಲ್ಲೋ ಒಂದು ಕಡೆ ಫೇಲ್ ಆಗ್ತಾ ಇದ್ದಾರೆ, ನಮ್ಮಲ್ಲಿರ್ತಕ್ಕಂಥ ವರ್ಕರ್ಸ್ ಆಗಿರ್ಬೋದು ನಮ್ಮಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಇದಕ್ಕೊಂದು ಕೋರ್ ಕಮಿಟಿ ಮಾಡಿ, ದೊಡ್ಡವ್ರು ಹಿರಿಯವರೆಲ್ಲ ಇದ್ದಾರೆ, 9 ಜನ ಡಿಸೈಡ್ ಮಾಡ್ಕೊಂಡು, ನೀವು ಹೇಳ್ದಂಗೆ ಆಗಲೇ ಹೇಳ್ದಂಗೆ 4-5 ಡಿವಿಷನ್ ಮಾಡಿ ನಾಯಕ ಸಮುದಾಯಗಳಿಗೆ ಕೊಡ್ತಕ್ಕಂಥ ಒಂದು ತಿಳುವಳಿಕೆನ ನಾವು ವಿಶ್ವಕರ್ಮರು ಮಾಡ್ತೀವಿ ಅಂತ ಇವತ್ತು ಸಂದರ್ಭದಲ್ಲಿ ನಾನು ಹೇಳಬೇಕಾಗತ್ತೆ. ಹಾಗಾಗಿ ನಾನು ಯಾಕೆ ಇಷ್ಟೆಲ್ಲ ಮಾತಾಡ್ದಂದರೆ, ಗುಜರಾತ್ನಲ್ಲೂ ಕೂಡ ಒಂದು ಕಾನೂನಿದೆ, ಯಾರು ವಿಶ್ವಕರ್ಮನ ಕಸುವನ್ನ ಮಾಡ್ಕೊಂಡಿದ್ದಾರೆ ಎಲ್ಲ ಸವಲತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಸ್ಪಿಟ್ಲ್ಗೆ ಅಡ್ಮಿಂಟ್ ಆದರೆ ಅವ್ನು 1 ರೂಪಾಯಿ ದುಡ್ಡು ತಗೊಳ್ಳೋಲ್ಲ, 1 ರೂಪಾಯಿ ದುಡ್ಡಿಲ್ಲ, ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ವಾಪಸ್ ಕಳಿಸ್ಬೇಕು. ಸ್ಕೂಲ್ ಮಕ್ಕಳು 2 ಕಿಲೋಮೀಟ್ರ್ ಒಳಗಡೆ ಇದ್ದರೆ 15% ಆ ವಿಶ್ವಕರ್ಮ ಮಕ್ಕಳಿಗೆ ಅಲ್ಲಿ ಸೀಟ್ ಕೊಡಬೇಕು. ಇದೇ ನರೇಂದ್ರ ಮೋದಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿದ್ದಾರೆ, ಆ ಕಾನೂನು ಇಡೀ ದೇಶಕ್ಕೆ ತರಬೇಕು ಅಂತ ನಾವು ಮಾತಾಡಬೇಕಾಗುತ್ತೆ. ಅನುಕೂಲಗಳನ್ನು ತಮ್ಮ ಕೈಲಾದಂಥ ಸಹಾಯಧನನ, ಆರ್ಥಿಕವಾದಂಥ ಸಹಾಯಧನನ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜಕ್ಕೆ ತಂದು ತಲುಪಿಸಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಏನು 1800 ವಿಶ್ವಕರ್ಮ ಸಂಘಟನೆಗಳಿದೆ, ಈ ಸಂಘಟನೆ ಎಲ್ಲ ಒಂದಾಗಿದ್ದೀವಿ ಅನ್ನೋದನ್ನ ಈ ರಾಜ್ಯ ಸರ್ಕಾರಕ್ಕೆ ನಾವು ತೋರಿಸ್ಬೇಕು. ವಿಶ್ವಕರ್ಮ ಸಮಾಜಕ್ಕೆ ಹಾಗೂ ನಮ್ಮ ವಿಶ್ವಕರ್ಮ ಮಠಾಧೀಶರಿಗೆ ಭಾಳಷ್ಟು ವಿದ್ಯಾಸಂಸ್ಥೆಗಳಿಗೆ ಕಾರಣ ವಿದ್ಯಾಸಂಸ್ಥೆ ಬೇಕಾಗಿರೋದ್ರಿಂದ ವಿದ್ಯಾಸಂಸ್ಥೆಯನ್ನು ಬೇಕಾಗಿರೋದ್ರಿಂದ ಪ್ರತಿ ಜಿಲ್ಲೆಗೆ 4 ಎಕರೆ ಜಮೀನು ಮಠಾಧೀಶರು ಕೊಡಬೇಕು. ಅದೇ ರೀತಿ ವಿಶ್ವಕರ್ಮ ಜನಾಂಗನ 7.5% ಮೀಸಲಾತಿಗೆ ಸೇರಿಸಬೇಕು ಅನ್ನೋದು ನಮ್ಮ ರಾಜ್ಯದ ಎಲ್ಲ ವಿಶ್ವಕರ್ಮರ ಅಭಿಪ್ರಾಯ ಆಗಿದೆ. ನಾವು ನಮ್ಮ ಸ್ವಾಮೀಜಿಗಳಿಗೆ ಗೌರವ ಕೊಡ್ತಾ ಇದ್ದೀವಿ, ಅದು ನಾವು ಒಬ್ಬರು ಯಾವುದೇ ಒಂದು ವಾಲ್ಮೀಕಿ ಸಮಾಜ ಆಗಲಿ, ಒಂದು ತಿಗಳರು ಸಮಾಜ ಆಗಲಿ, ಒಂದು ಮಡಿವಾಳ ಸಮಾಜ ಆಗಲಿ, ಒಂದು ನಮ್ಮ ವಿಶ್ವಕರ್ಮರು ಅಂದರೆ ಎಲ್ಲ ತಿಳ್ಕೊಂಡಿರತಕ್ಕಂಥ ಜನ, ವಿಶ್ವನೇ ಸೃಷ್ಟಿ ಮಾಡಿರ್ತಕ್ಕಂಥ ವಿಶ್ವಕರ್ಮ ಅಂತ ನಾವೆಲ್ಲ ಬಾಯಲ್ಲಿ ಹೇಳ್ತೀವಿ. ಆದರೆ ಅದನ್ನು ನಾವು ಉಳಿಸ್ಕೊಂಡಿದ್ದೀವ, ಈಗಿನ ಜನತೆ ಅದನ್ನು ಉಳಿಸ್ಕೊಂಡಿದ್ದೀವ. ಆ ವಿಶ್ವಕರ್ಮ ಮೇಲೆ ಒಬ್ಬ ಅಧ್ಯಕ್ಷರು, ಒಬ್ಬರು ಗೌರವ ಅಧ್ಯಕ್ಷರು ಮಾಡಿಕೊಂಡು
ಕಾಮಿಟಿ ಮಾಡಿ 30 ಜನನು ಆಯಾ ಜಿಲ್ಲೆದು ಆಯಾವರು ಅವರವರೇ ವಹಿಸಿಕೊಂಡು ಒಂದು ಸದಸ್ಯತ್ವ ಮಾಡೋದಿರಲಿ ಒಂದು ಸಭೆ ಸಮಾರಂಭಕ್ಕೆ ಜನ ಸೇರಿಸೋದಾಗಿರಲಿ ಇಲ್ಲ ಅಲ್ಲಿ ಏನು ಅವರಿಗೆ ಸರ್ಕಾರದ ವತಿಯಿಂದ ನಮ್ಮ ಜನಾಂಗಕ್ಕೆ ಏನು ಕೊಡಿಸ್ಬೇಕು ಏನು ಕೊಡಿಸೋಕ್ಕಾಗುತ್ತೆ ನಮ್ಮಿಂದ ಅದನ್ನು ಒಂದಿಷ್ಟು ಮಾಡೋದಾಗಲಿ ಅದನ್ನು ಇಲ್ಲಿ ತಲುಪಿಸೋದಾಗಲಿ ಆ ಕೆಲಸ ಆಯಾ ಜಿಲ್ಲೆಯಲ್ಲಿ ಮಾಡಿದಾಗ ಇದು ನಾವು ವರದಿ ಹಂಚೋಗಿರ್ತಕ್ಕಂಥ ಏನು 35-40 ಲಕ್ಷ ಅಂತೀವೋ ಒಂದು ಕೂಡ ಒಂದು ಅವಕಾಶ ಆಗುತ್ತೆ. ಅದ್ರ ಜೊತೆಯಲ್ಲಿ ಎಲ್ಲ ಒಂದು ಎರಡು ಒಂದು ಸಮಾವೇಶ ಅಂತ ಮಾಡಿ ಜನಜಾಗೃತಿ ಸಮಾವೇಶನೋ ಇಲ್ಲ ಒಂದು ಏನೋ ಒಂದು ದೇವರ ಹೆಸರು ಸಮಾವೇಶ ಮಾಡಿ ಆಯಾ ಜಿಲ್ಲೆಯಲ್ಲಿ 5,000-10,000 ಜನ ಕರ್ಕೊಂಬಂತ ಒಂದು ಜವಾಬ್ದಾರಿ ಕೊಡಬೇಕು. ಕೊಟ್ಟು ಒಂದು ಸಮಾವೇಶ ಅಂತ ಮಾಡಿ ಅದನ್ನು ಸರ್ಕಾರಕ್ಕೆ ಬಡಿದು ಬಾಗಿಲು ಬಡಿದು ಎಪ್ಪಿಸುವಂಥ ಕೆಲಸ ಮಾಡಿದಾಗ ಈ ಅರುದಿ ಹಂಚು ಹೋಗಿರ್ತಕ್ಕಂಥ ವಿಶ್ವಕರ್ಮ ಜನಾಂಗ ಮತ್ತೆ ಒಂದಾಗದಲ್ಲಿ ಇನ್ನ ಸಂದೇಹನೇ ಇಲ್ಲ. ಇವತ್ತೆಲ್ಲ ಕಳ್ಕೊಂಡವ್ರೆ ಎಲ್ಲ ಮಾಧ್ಯಮದಲ್ಲೂ ನೋಡ್ಕೊಂಡವ್ರೆ ಎಲ್ಲ ಜನಾಂಗಲ್ಲೂ ಇವತ್ತು ಏನು ಗುಜರಾತ್ನಲ್ಲಿ ಗುರ್ಜರರು ಅಂತ ಒಂದು ಜನಾಂಗ ಇತ್ತು. ಇವತ್ತು ಅವ್ರು ಎಸ್ ಸಿ ಸೇರ್ಕೊಳಕ್ಕೆ ಅವರು ಎಷ್ಟು ಹೋರಾಟ ಮಾಡಿದ್ರು ಅಂದರೆ ಅಂಥ ಹೋರಾಟ ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಇವತ್ತು ನಡೀಬೇಕು. 20-21 ಶತಮಾನ ಕಾಲಿಟ್ಟಿದ್ದೀವಿ, ಈಗ ನಡೆದ್ರೆ ನಮಗೆ ಬೆಲೆ ಸಿಗುತ್ತೆ. ಇವತ್ತೇನೋ ಒಂದು 25% ನಾವು ಇವತ್ತು ಆಲ್ರೆಡಿ ಗುರುತಿಸ್ಕೊಂಡಿದ್ದೀವಿ ಸಮಾಜದಲ್ಲಿ. 100 ಗುರುತಿಸ್ಕೊಬೇಕು ಅಂದಾಗ ನಮ್ಮ ಹೋರಾಟ ಬಲವಾಗಿರಬೇಕು. ಈ ವೇಳೆ ಸಮಾಜದ ಮುಖಂಡರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.